ವೆಲ್ಕಮ್ ಟು ರಕ್ಷಿತಾ ರೆಸಿಪೀಸ್ ವಿತ್ ಬ್ಲಾಗ್. ನೋಡಿ ಸ್ನೇಹಿತರೆ, ಇವತ್ತು ನಾನು ಚಿಕನ್ ಡ್ರೈ, ಕರಿಬೇವಿನ ಚಿಕನ್ ಡ್ರೈ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ಇದಕ್ಕೆ ಬೇಕಾಗಿರುವ ಸಾಮಗ್ರಿಗಳು, ನಾನು 1 kg ಆಗುವಷ್ಟು ಚಿಕನನ್ನು ವಾಶ್ ಮಾಡಿ ಈ ಥರ ಪೀಸ್ ಮಾಡಿ ಇಟ್ಕೊಂಡಿದ್ದೀನಿ. ಇದಕ್ಕೆ ನಾನು 4 ರಿಂದ 5 ಸ್ಪೂನ್ ಮೊಸರಿದೆ, ಆಮೇಲೆ 3 ರಿಂದ 4 ಸ್ಪೂನ್ ಲಿಂಬೆ ರಸ ಇಟ್ಕೊಂಡಿದ್ದೀನಿ, 1.5 ಸ್ಪೂನ್ ಧನಿಯಾ ಪೌಡರ್, ಆಮೇಲೆ 1.5 ಸ್ಪೂನ್ ಗರಂ ಮಸಾಲ ಪೌಡರ್, 3 ರಿಂದ 4 ಸ್ಪೂನ್ ಚಿಲ್ಲಿ ಪೌಡರ್, ಆಮೇಲೆ 2 ಸ್ಪೂನ್ ಜಿಂಜರ್ ಗಾರ್ಲಿಕ್ ಪೇಸ್ಟ್. ಕರಿಬೇವಿನ ಚಿಕನ್ ಆಗಿರೋದ್ರಿಂದ ತುಂಬ ಇಷ್ಟು ಕರಿಬೇವನ್ನ ನಾನು ಇಟ್ಕೊಂಡಿದ್ದೀನಿ. ಮತ್ತು ಸೋಯಾ ಸಾಸ್ ಇದೆ. ಇದನ್ನು ಹೇಗೆ ಮಾಡೋದು ಅಂತ ನಾನೀಗ ಹೇಳ್ತಾ ಇದ್ದೀನಿ ಫ್ರೆಂಡ್ಸ್. 1 kg ಚಿಕನಿಗೆ ನಾನು ರುಚಿಗೆ ಬೇಕಾಗುವಷ್ಟು ಉಪ್ಪನ್ನು ಹಾಕ್ತಾಯಿದ್ದೀನಿ. ನಿಮಗೆ ಎಷ್ಟು ಬೇಕೋ ಅಷ್ಟನ್ನು ನೀವು ಹಾಕ್ಕೊಳ್ಳಿ. ಆಮೇಲೆ ಇಲ್ಲಿ ಮೊಸರು ಇದೆ, ನಾನು 3 ರಿಂದ 4 ಸ್ಪೂನ್ ಅದನ್ನು ಹಾಕ್ತಾಯಿದ್ದೀನಿ. ಧನಿಯಾ ಪೌಡರ್ ಇದೆ 1.5 ಸ್ಪೂನ್ ಆಗುವಷ್ಟು. ಇದು ಲಿಂಬೆ ರಸ 2 ರಿಂದ 3 ಸ್ಪೂನ್ ಲಿಂಬೆ ರಸ ಇಟ್ಕೊಂಡಿದ್ದೀನಿ, ಇದನ್ನು ಈ ಚಿಕನ್ಗೆ ಹಾಕ್ತಾಯಿದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟು 2 ಸ್ಪೂನ್ ಇದೆ. ಗರಂ ಮಸಾಲ ಪೌಡರ್ 2 ಸ್ಪೂನ್, ಚಿಲ್ಲಿ ಪೌಡರ್ 4 ರಿಂದ 5 ಸ್ಪೂನ್ ಇಟ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ರೆಡ್ ಕಲರ್ ಬೇಕಾದರೆ ಹಾಕ್ಬೋದು, ಬೇಡ ಅಂದರೆ ಬಿಡ್ಬೋದು. ನಾನು ಸ್ವಲ್ಪ ಕಲರ್ ಚೆನ್ನಾಗಿ ಬರಲಿ ಅಂತ ಸ್ವಲ್ಪ ರೆಡ್ ಕಲರ್ನ ಯೂಸ್ ಮಾಡ್ತಾ ಇದ್ದೀನಿ. ಸ್ವಲ್ಪ ಅರಿಶಿನ ಪುಡಿ ಹಾಕ್ತಾ ಇದ್ದೀನಿ. ಸೋಯಾ ಸಾಸು ನಾನು 2 ಸ್ಪೂನ್ ಆಗುವಷ್ಟು ಸೋಯಾ ಸಾಸ್ ಹಾಕ್ತಾಯಿದ್ದೀನಿ. ಎಲ್ಲ ಹಾಕಿದ ನಂತರ ನೀಟಾಗಿ ಚೆನ್ನಾಗಿ ಕಲಿಸ್ಬಿಟ್ಟು ಚಿಕನನ್ನು 2 ರಿಂದ 3 ಗಂಟೆ ಹಾಗೆ ನಾವು ಫ್ರಿಜ್ನಲ್ಲಿ ಇಡ್ಬೋದು, ಇಲ್ಲ ಆಚೆನಾದರೂ 2 ರಿಂದ 3 ಗಂಟೆ ಇಟ್ಟರೆ ತುಂಬ ಚೆನ್ನಾಗಿ ಬರುತ್ತೆ. ಇದು ನೀಟಾಗಿ ಖಾರನೆಲ್ಲ ಎಳ್ಕೊಳ್ಳುತ್ತೆ. ತುಂಬ ಈಸಿಯಾಗಿರೋ ಡ್ರೈ, ತುಂಬ ಚೆನ್ನಾಗಿ ಬರುತ್ತೆ, ತುಂಬಾ ಬೇಗನೂ ಕೂಡ. ಸ್ವಲ್ಪ ಕಲಸೊಂದು ಇಟ್ಕೊಂಡ್ಬಿಟ್ರೆ ಮಾಡ್ಬೋದು. ನೀವು ಒಂದು ಅರ್ಧ ಗಂಟೆ ನೆನೆಸಿಟ್ಟು ಚೆನ್ನಾಗಿ ಬರಲಿ ಅನ್ನೋದಾದರೆ 2 ರಿಂದ 3 ಗಂಟೆ ಆದರೂ ನೀವು ಕಲಸಿಡಬೇಕಾಗತ್ತೆ. ಇಷ್ಟೇ, ಇದು ತುಂಬ ಈಸಿ ಇರೋದು. ಮಿಕ್ಸ್ ಮಾಡಿ ಇಟ್ಕೊಂಡ್ರೆ ಆಯಿತು ಚೆನ್ನಾಗಷ್ಟೇ. ನೋಡಿ ಈ ಥರ ಕಲಸಿಟ್ಟಿದ್ದೀನಿ ನಾನು. ಇದನ್ನು ನಾನೊಂದು 2 ರಿಂದ 3 ಗಂಟೆ ಫ್ರಿಜ್ನಲ್ಲಿ ಇಡ್ತಾ ಇದ್ದೀನಿ. ಫ್ರಿಜ್ಜಲ್ಲಿ ಇಟ್ಟಾದಮೇಲೆ ಹೇಗೆ ಮಾಡೋದು ಅಂತ ಮತ್ತೆ ನಾನು ತೋರಿಸ್ತೀನಿ. ಇವಾಗ ಒಂದು ತವಾನ ಕಾಯಕ್ಕಿಟ್ಟಿದ್ದೀನಿ. ಇದಕ್ಕೆ ನಾನು ಸ್ವಲ್ಪ ಆಯಿಲ್ ಹಾಕಿದ್ದೀನಿ, ಅದ್ರ ಜೊತೆಗೆ 1-2 ಸ್ಪೂನ್ ತುಪ್ಪನೂ ಹಾಕ್ತಾಯಿದ್ದೀನಿ. ಯಾವುದೇ ಡಿಶ್ಗೆ ತುಪ್ಪ ಹಾಕಿದ್ರೆ ಟೇಸ್ಟ್ ತುಂಬ ಚೆನ್ನಾಗಿ ಅನಿಸುತ್ತೆ, ಜಾಸ್ತಿ ಅನಿಸುತ್ತೆ. ಅದಕ್ಕೋಸ್ಕರ ನೋಡಿ, ಎಣ್ಣೆ ತುಪ್ಪ ಎಲ್ಲ ಕಾದ್ಮೇಲೆ ಕರಿಬೇವನ್ನ 1 ಮುಷ್ಟಿ ಆಗೋಷ್ಟು ನಾನು ತೊಗೊಂಡಿದ್ದೀನಿ. ಅದನ್ನು ಹಾಕಿ ಅದರಲ್ಲಿ ಫುಲ್ ಫ್ರೈ ಮಾಡಬೇಕು. ಅದು ಬ್ಲ್ಯಾಕ್ ಕಲರ್ ಬರೋಷ್ಟು ಫ್ರೈ ಮಾಡಿದ್ರೆ ಅದರಲ್ಲಿರೋ ಘಮ ಎಲ್ಲ ಎಣ್ಣೆ ಮತ್ತು ತುಪ್ಪದ ಜೊತೆ ಬಿಟ್ಕೊಳ್ಳುತ್ತೆ ನೀಟಾಗಿ. ನೋಡಿ ಈಗ ಕಾಣ್ತಾ ಇದೆ ಅಲ್ಲ ನಿಮಗೆ, ಹಾಗೆ ಫ್ರೈ ಆಗ್ತಾ ಇದೆ ಕರಿಬೇವು. ಫುಲ್ ಡಾರ್ಕ್ ಬರಲಿ ಅದು. ನೋಡಿ ಈ ಥರ ಗರಿಯಾಗಿ ಬರ್ತಿದ್ದಾಗೇ ಚೂರು ಕೈ ಆಡಿಸಿ ಅದ್ರ ಘಮ ಪೂರ್ತಿ ಆಯಿಲ್ ಜೊತೆ ಮಿಕ್ಸ್ ಆಗಬೇಕು. ಈಗ ನಾನು ಕಲಸಿಟ್ಟಿದ್ನಲ್ಲ ಚಿಕನನ್ನು ಹಾಕ್ತಾಯಿದ್ದೀನಿ. ಅದ್ರ ಮಿಶ್ರಣನ ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡೋಣ. ಈ ರೀತಿ ಮೀಡಿಯಮ್ ಉರಿನಲ್ಲಿ ಇದು ಚೆನ್ನಾಗಿ ಬೇಯಲಿ ಚಿಕನ್ ಪೂರ್ತಿ. ನಾವು ಹಸಿದೇ ಕಲಸಿಟ್ಟಿರೋದ್ರಿಂದ ಚಿಕನ್ ಚೆನ್ನಾಗಿ ಬೇಯೋವರೆಗೂ ಇದನ್ನು ಬೇಯಿಸಬೇಕಾಗತ್ತೆ. ನಾನು ಚೆನ್ನಾಗಿ ಮಿಕ್ಸ್ ಮಾಡಿ ಕೈ ಆಡಿಸಿ ಈಗ ಮುಚ್ಚಿಡ್ತಾ ಇದ್ದೀನಿ, ಬೇಯಿಸ್ತಾ ಇದ್ದೀನಿ ಇದನ್ನು. ನೋಡಿ ಈಗ ಆಲ್ರೆಡಿ ಬೆಂದು ಬಂದಿದೆ. 20-25 ನಿಮಿಷ ನಾನು ಬೇಯಿಸಿದ್ದೀನಿ. ನಂತರ ಇದಕ್ಕೆ ಹೆಚ್ಚಿದ ಕರಿಬೇವನ್ನ ಹಾಕೋಣ. ಫುಲ್ ಡ್ರೈ ಮಾಡಿದ್ರೆ ಒಂದು ಸ್ವಲ್ಪನೂ ನೀರಿನ ಅಂಶ ಅಥವಾ ಎಣ್ಣೆ ಪಸೆ ಇಲ್ಲದಿರೋಷ್ಟು ಡ್ರೈ ಮಾಡಿದ್ರೆ ತುಂಬ ಚೆನ್ನಾಗಿ ಬರುತ್ತೆ. ಸ್ವಲ್ಪ ಗ್ರೇವಿ ಬೇಕು ಅಂದರೆ ಸ್ವಲ್ಪ ಬಿಡ್ಕೋಬೋದು. ಫುಲ್ ನಾವು ಡ್ರೈ ಆಗಿರೋದ್ರಿಂದ ಈ ಥರ ಫುಲ್ ಡ್ರೈ ಮಾಡಬೇಕು. ತುಂಬ ಟೇಸ್ಟಿಯಾಗಿರ್ತದೆ. ಚಪಾತಿ, ರೋಟಿ ಜೊತೆ, ಸೈಡಿಗೆ ಅನ್ನದ ಜೊತೆ ತುಂಬ ರುಚಿಯಾಗಿರುತ್ತೆ. ಒಂದು ಸಲ ಮನೇಲಿ ಟ್ರೈ ಮಾಡಿ. ನನ್ನ ಈ ರೆಸಿಪೀಸ್ ಎಲ್ಲ ನಿಮಗೆ ಇಷ್ಟ ಆಗ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಶೇರ್ ಮಾಡೋದನ್ನು ಮರಿಬೇಡಿ. ನನ್ನ ಈ ಪ್ರಯತ್ನಕ್ಕೆ ನಿಮ್ಮ ಸಪೋರ್ಟ್ ಎಂದು ಇರಬೇಕು. ನನ್ನ ಕರಿಬೇವಿನ ಚಿಕನ್ ಡ್ರೈ
ಚೆನ್ನಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್. ಥ್ಯಾಂಕ್